ಅವೆಲ್ಲ ಸೇರಿ ಇವತ್ತು ತುಂಬಾ ವಿಜೃಂಭಣೆಯಿಂದ ಕುಟುಂಬವನ್ನು ಆಚರಿಸ್ತಾ ಇದೀವಿ. ಅವ್ರಿಗೆ ದೇವರು ಎಲ್ಲ ಆಯುಷ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಿ ಅಂತ ಹೇಳೋದೇನಿಲ್ಲ. ಮುಂದೆ ಅವರು ತುಂಬಾ ದೊಡ್ಡ ಸ್ಥಾನಕ್ಕೆ ಬರ್ತಾರೆ. ಏನು ಸಪೋರ್ಟ್ ಮಾಡಿದ್ರೆ ಸಮಾಜ ಸೇವೆ ಅಂತ ಹೇಳಲ್ಲ, ನನಗೆ ಋಣ ಇದೆ. ಉತ್ತರಳ್ಳಿ ಊರಿಗೆ ಸೇವಾ ಮಾಡೋ ನನಗೆ ಋಣ ಇದೆ. ಯಾಕಂದ್ರೆ ಇಲ್ಲೋಯಿಂದ ಬಂದು ಇಲ್ಲಿ ಉತ್ತರಳ್ಳಿಯಿಂದ ಬೆಳೆದಿದ್ದೀನಿ. ನಾನು ಇದು ಉತ್ತರಳ್ಳಿ ಸಮಾಜ ಸೇವಾ ಅಂತ ಅನ್ಕೊಳ್ಳಲ್ಲ. ನನ್ನ ಕಡೆಯಿಂದ ಋಣ ಇದೆ, ಋಣ ತೀರಿಸ್ತೀನಿ. ಅದೇನು ನನಗೇನು ಇದೇನಿಲ್ಲ. ಇವತ್ತು ನನಗೆ ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಶಾಸಕರ ಆಶೀರ್ವಾದದಿಂದ ಅದ್ಧೂರಿಯಾಗಿ ಫಸ್ಟ್ ಟೈಮ್ ಇವತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಸನ್ನಿಧಿಯಲ್ಲಿ ಉತ್ತರಳ್ಳಿ ಸರ್ಕಲಲ್ಲಿ ನಮ್ಮ ಮಾಜಿ ಕಾರ್ಪೊರೇಟರ್ಗಳಾದ ಹನುಮಂತಯ್ಯ ಅವರು, ರಮೇಶ್ ರಾಜ್ ಅವರು, ವಿಜಯಕುಮಾರ್ ಅವರು ಎಲ್ಲರೂ ಸೇರಿ ನನಗೆ ತುಂಬ ಇವತ್ತು ತುಂಬ ಸಂತೋಷ ಆಗ್ತಾ ಇದೆ. ಫಸ್ಟ್ ಟೈಮಲ್ಲಿ ಇವರೆಲ್ಲರೂ ಸೇರಿ ನನ್ನ ಹುಟ್ಟುಹಬ್ಬ ಆಚರಿಸಿದ್ದಾರೆ ದೇವಸ್ಥಾನದಲ್ಲಿ. ಎಲ್ಲರಿಗೂ ಅನುದಾನ ಮಾಡ್ತಾ ಇದ್ದೀನಿ. ಸೊ ನೀವೆಲ್ಲ ಸಹಾಯ ಸಹಕಾರ ಕೊಟ್ಟಿದ್ರೆ ನಿಮ್ಮ ಪತ್ರಿಕಾ ಅವರಿಗೆಲ್ಲ ತುಂಬ ಥ್ಯಾಂಕ್ ಯು, ಧನ್ಯವಾದ. ಇದಕ್ಕೆಲ್ಲ ಕಾರಣವಾದ ನಮ್ಮ ಆತ್ಮೀಯ ಗೆಳೆಯ ರಮೇಶ್. ಇವರೆಲ್ಲ ರಮೇಶ್ ಅಂಡ್ ಟೀಮ್ ಎಲ್ಲ ಇದ್ದಾರೆ. ಈಗ ನೋಡಿ, ಇಲ್ಲಿ ಪಕ್ಷ ಏನಿಲ್ಲ, ಎಲ್ಲ ಪಕ್ಷ ಬಿಟ್ಟೆಲ್ಲ ಬಂದಿದ್ದಾರೆ. ಇಲ್ಲಿ ಪಕ್ಷ ಇಲ್ಲ, ನನ್ನ ಸ್ನೇಹಿತರು ಎಲ್ಲ ನೋಡಿ ಡಿಫ್ರೆಂಟ್ ಅವ್ರು ಇದ್ದಾರೆ. ನನಗೆಲ್ಲ ಏನಂದ್ರೆ ಸ್ನೇಹಿತರು ಬೇಕು, ಪಕ್ಷ ಅಲ್ಲ. ತುಂಬ ಸಂತೋಷ ಆಗ್ತಾ ಇದೆ. ಫಸ್ಟ್ ಟೈಮ್ ಇಲ್ಲಿ ದೇವಸ್ಥಾನದಲ್ಲಿ ಎಲ್ಲರೂ ಪಕ್ಷ ಬಿಟ್ಟು ಎಲ್ಲ ಪಕ್ಷದವರು ಬಂದಿದ್ದಾರೆ. ಇವತ್ತು ನನಗೂ ಎಮ್ ಎಲ್ ಎರವರ ಆಶೀರ್ವಾದದಿಂದ, ಎಲ್ಲ ಪಕ್ಷದ ಸಹಕಾರದಿಂದ, ಮಾಜಿ ಕಾರ್ಪೊರೇಟರ್ಗಳ ಆಶೀರ್ವಾದದಿಂದ ಈಗ ತುಂಬ ಚೆನ್ನಾಗಿ ಅದ್ದೂರಿಯಾಗಿ ನಡೆದಿದೆ. ಪ್ಲಸ್ ನೀವೆಲ್ಲ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಇದೇ ಥರ ನನ್ನ ಕಡೆ ಋಣ ಏನಿದೆಯೋ ಉತ್ತರಲ್ಲಿಕ್ಕೆ ನನ್ನ ಕಡೆಯಿಂದ ಏನಾಗುತ್ತೋ